ಬೆಂಬಲಕ್ಕೆ ಮೀಸಲಾಗಲು ನಾನೇನು ನಿನ್ನ ದೇವರಲ್ಲ. ಸುಮ್ಮನೆ ಹೆಚ್ಚು ಮಾತನಾಡಿ ಆಯಾಸ ಮಾಡಬೇಡ. ನೀನಿನ್ನ ಹೋಗು. ಯಾಕೆಂದು ವಿಚಿತ್ರವಾಗಿ ಮಾತಾಡ್ತಿದ್ದೀರಾ? ಅಪಘಾತದಲ್ಲಿ ಬಲವಾದ ಪೆಟ್ಟು ಬಿದ್ದು ಈ ರೀತಿ ಆಗ್ತಿರ್ಬೇಕು. ಆಯಾಸ ಮಾಡಿಕೊಳ್ಬೇಡಿ, ಬನ್ನಿ ಕುಳಿತುಕೊಳ್ಳಿ. ನೋಡಿ ಮಿಸ್, ಸಂಬಂಧಿಕರಲ್ಲದವರ ಜೊತೆಗೆ ಹೀಗೆ ನಿಂತು ಮಾಡುವುದು ತರವಲ್ಲ. ಒಂಟಿಯಾದ ಹೆಣ್ಣು ಪುರುಷನ ಜೊತೆಗೆ ಸರಿಸಮಾನವಾಗಿ ನಿಂತು ಮಾತನಾಡುವುದು ಮೋಸನವೂ ಅಲ್ಲ. ಹಾಗಾದ್ರೆ ಈ ಸುಮಿತ್ರಾ ನಿಮಗೆ ನೆನಪಿಲ್ವೇ? ಹೌದು. ಹಾಗಾದ್ರೆ ಈ ಸುಮಿತ್ರಾ ನಿಮಗೆ ನೆನಪಿಲ್ವೇ? ಇಲ್ಲ, ಹಾಗೇನಾದರೂ ನಿನಗನಿಸಿದ್ದರೆ ನೀನು ಕನಸು ಕಂಡಿರಬೇಕು ಅಷ್ಟೇ. ಹಾಗಾದ್ರೆ ನೀವು ನನ್ನನ್ನ ಪ್ರೀತಿಸಿದ್ದು ಸುಳ್ಳದ ಸತ್ಯವೆಂದು ಹೇಳಲು ಸಾಧ್ಯವೇ? ಜಗನ್ನ, ಹಾಗಾದ್ರೆ ಇಷ್ಟು ದಿನ ನೀವು ನನ್ನನ್ನು ಪ್ರೀತಿಸಿದ್ದು ಸುಳ್ಳ? ಸಾಧ್ಯವೇ ಸ್ಮಿತ್? ಏನಾಗಿದೆ ಜಗನ್ನಾಥ್ ನಿಮಗೆ? ಯಾಕೆ ಈ ರೀತಿ ವಿಚಿತ್ರವಾಗಿ ಮಾತಾಡ್ತಿದ್ದೀರಾ? ಸಾಧ್ಯ ಅಸಾಧ್ಯದ ಮಾತು ಕೇಳಲು ಬಂದಿಲ್ಲ. ಜಗನ್ನಾಥ್, ಈ ನಿಮ್ಮ ಗೆಳತಿ ನಿಮಗೆ ನೆನಪಿಲ್ವೇ? ಅದು ನೀವು ನನಗಾಗಿ ರಚಿಸಿದ ಕವನ ರಚಿಸುವನು ಕವಿ. ಅದರ ತಿರುಳನ್ನು ತಿಳಿಯದ ನಾನೊಬ್ಬ ದೈವ. ಹಾಗಾದ್ರೆ ನಾನು ನಿಮಗೆ ಏನಾಗಬೇಕು? ನಿಮ್ಮ ಕಣ್ಣಿಗೆ ನಾನು ಹೇಗೆ ಕಾಣಿಸ್ತಿದ್ದೇನೆ? ಸಾಕ್ಷಾತ್ ಸರಸ್ವತಿಯಂತೆ ಕಾಣುತ್ತಿರುವೆ, ಸಾಕ್ಷಾತ್ ದೇವತೆಯಂತೆ ಕಾಣುತ್ತಿರುವೆ. ನೀನು ಕೇಳಿದ ಪ್ರಶ್ನೆ ಕಠಿಣವಾದರೂ ನಾ ಕೊಟ್ಟ ಉತ್ತರ ಮಾತ್ರ ಸಮರ್ಪಕವಾಗಿ ಇದೆ. ಈ ಪ್ರಪಂಚದಲ್ಲಿ ಯಾವ ಹೆಣ್ಣನ್ನು ನಂಬಿಸಿ ಮೋಸ ಮಾಡದ ನನ್ನ ಆತ್ಮಸಾಕ್ಷಿ ಒಪ್ಪಿದರೆ ನೀನು ನನಗೆ ತಂಗಿಯಾಗಬೇಕು. ನಾನೆಂದಿದ್ರು ಜಗದೀಶನಿಗೆ ಮಾತ್ರ ತಂಗಿ, ಜಗನ್ನಾಥನಿಗೆ ನಾನು ಅರ್ಧ ಅಂಗಡಿ. ನನ್ನನ್ನು ಚುಚ್ಚು ಮಾತಾಡೋದಕ್ಕಿಂತ ನೀವು ನಿಮ್ಮ ಕೈಯಾರೆ ನನ್ನನ್ನು ಸಾಯಿಸಿಬಿಡಿ ಜಗನ್ನಾಥ್. ದಯವಿಲ್ಲದ ಧರ್ಮ ಯಾವುದು? ದಯವೇ ಧರ್ಮದ ಮೂಲವಯ್ಯ ಎಂದು ಬಸವಣ್ಣನವರು ಹೇಳಿದ್ದಾರೆ. ದಯವಿಲ್ಲದವರಿಗೆ ಕೊಲ್ಲುವ ಕರ ರಕ್ತಗತವಾಗಿ ಬಂದು ಬಿಟ್ಟಿರುತ್ತದೆ. ನಾನೀಗ ಕೊಲ್ಲಬೇಕಾಗಿರೋದು ಕಾಮ, ಕ್ರೋಧ, ಮೋಹ, ಲೋಭ, ಮಲ, ಮತ್ಸರಗಳ ಮರೆಸಲು ಹೊರತು ನಿನ್ನನ್ನಲ್ಲ. ಅಂದು ನೀವು ಗೆಳತಿ ತಪ್ಪಿಸಿಕೊಂಡಿದ್ದಾಳೆ ಅಂತ ಹೇಳಿದ ಕವನ. ಹೌದು ಮಿಸ್, ನೋಡಿ ಮಿಸ್, ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ ನಿಜ. ಆದರೆ ಅದನ್ನು ನೀವು ಮತ್ತೆ ಮತ್ತೆ ನೆನಪಿಗೆ ತಂದು ನನ್ನ ಹೃದಯ ವೇದನೆಯನ್ನು ತಡೆ ಮಾಡುತ್ತಾರೆ. ಆ ನಿಮ್ಮ ಗೆಳತಿ ನಾನು ಹೇಳಿ, ನಿಮಗಾಗಿ ನಾನೀಗ ಏನು ಮಾಡಬೇಕು? ಹೂವನದಲ್ಲಿ ಕೋಗಿಲೆಂತ ಹಾಡಬೇಕೆ ಅಥವಾ ನೀರು ಕಂಡ ನೈದಿಲೆಯಂತೆ ನರ್ತಿಸಬೇಕೆ? ಹೇಳಿ ಜಗನ್ನಾಥ್, ಹೇಳಿ, ನಿಮಗಾಗಿ ನಾನೇನು ಮಾಡಬೇಕು? ಎಲ್ಲಕ್ಕೂ ಒಂದು ಕಾಲವಿರುತ್ತೆ ಸುಮಿತ್ರ. ಎಲ್ಲ ಕಾಲದಲ್ಲಿ ಕೋಗಿಲೆ ಹಾಡುವುದಿಲ್ಲ, ಎಲ್ಲ ಕಾಲದಲ್ಲಿಯೂ ಮಯೂರ ನರ್ತಿಸುವುದಿಲ್ಲ. ಕೋಗಿಲೆ ಹಾಡುವ ಕಾಲವನ್ನು ಕಳೆದುಕೊಂಡಿದೆ. ಮಯೂರ ನರ್ತಿಸುವ ದಿನಗಳಿಂದ ದೂರವಾಗಿದೆ. ಹುಚ್ಚಿಯಿಂದ ನೀನು ಈ ತರ ಮಾತನಾಡುವುದು ತರವಲ್ಲ. ಭಾವನೆಗಳು ನೂರಾರು ಮನೆ ಮಾಡಿಕೊಂಡಿದೆ. ಜಗನ್ನಾಥ್, ನಿಮ್ಮ ಮಾತಿನ ರೀತಿ ನೋಡಿದ್ರೆ ನನ್ನಲ್ಲಿ ಯಾವುದೋ ವಿಷಯವನ್ನು ಮುಚ್ಚಿಡ್ತಿದ್ರ. ಹೇಳಿ, ನನ್ನ ಆಣೆ ಮಾಡಿ ಹೇಳಿ, ಯಾವ ವಿಷಯ ಅಂತ. ಸುಮಿತ್ರಾ, ನಾನು ಪಾಪಿ ಸುಮಿತ್ರಾ, ನಾನು ಪಾಪಿ. ಇಲ್ಲ ಜಗನ್ನಾಥ್, ನನ್ನ ಹೃದಯ ಅಂತರಾಳದಲ್ಲಿ ನಿನ್ನ ಪ್ರೀತಿ ಬೇರೂರಿದು ಸುಮಿತ್ರಾ, ಬೇರೂರಿದು. ಇಲ್ಲ ಜಗನ್ನಾಥ್, ಇಲ್ಲ, ನೀವು ಪಾಪಿ ಅಲ್ಲ, ನನ್ನ ಪಾಲಿನ ಪವಿತ್ರವಾದ ಮೂರ್ತಿ ನೀವು. ಸುಮಿತ್ರಾ, ಒಂದೇ ಕಲ್ಲಿನಲ್ಲಿ ಕೆತ್ತಿದ ಕಲ್ಲು ಮೂರ್ತಿ ಪೂಜೆಗೆ ಅರ್ಹವಾದರೆ ಉಳಿದ ಕಲ್ಲು ಭಕ್ತರು ಹತ್ತು
ಭಕ್ತಿಯ ನಡೆದಾಡುವ ಮೆಟ್ಟಲಾಗುತ್ತದೆ. ನಾನೀಗ ನೀ ಪೂಜಿಸಿಕೊಳ್ಳುವ ಮೂರ್ತಿ ಅಲ್ಲ ಸುಮಿತ್ರ, ಭೂತಿ ಅಲ್ಲ. ಸಂಬಂಧವಿಲ್ಲದ ಮಾತನಾಡಬೇಡಿ. ನನ್ನ ಆಣೆ ಮಾಡಿ ಹೇಳಿ, ನನ್ನಿಂದ ಯಾವ ವಿಷಯವನ್ನು ನಾನು ನಿನ್ನನ್ನು ಪ್ರೀತಿಸಿದ್ದು ಸತ್ಯ, ನಿನಗಾಗಿ ಕವನಗಳನ್ನು ರಚಿಸಿದ್ದು ಸತ್ಯ, ಆ ದುರಪ್ರತಾಪನ ಕಾರಿಗೆ ಸಿಕ್ಕು ಕಾಲು ಕಳೆದುಕೊಂಡಿದ್ದು ಸತ್ಯ. ನಿನ್ನ ಮೇಲಿನ ಅತಿಯಾದ ಮಮತೆ ಪ್ರೀತಿಯಿಂದ ನಿನ್ನ ಮದುವೆ ಬೇರೊಬ್ಬರ ಜೊತೆ ಆಗಲೆಂದು ಹಂಬಲಿಸಿದ್ದು ಸತ್ಯ. ಅಷ್ಟಕ್ಕೆ ಯಾಕೆ ಈ ರೀತಿ ವಿಚಾರ ಮಾಡ್ತಿದ್ರು? ನೋಡಿ, ಹೃದಯ ಅಂತರದಲ್ಲಿ ನಮ್ಮಿಬ್ಬರ ಮದುವೆ ಮುಗಿದು ಹೋಗಿದೆ. ಇನ್ನೇನು ಗುರು ಹಿರಿಯರ ಸಮ್ಮುಖದಲ್ಲಿ ನಡೆಯಬೇಕು ಅಷ್ಟೇ. ನೀವು ಗುಣಮುಖರಾಗಿರುವುದು ನಾನು ನಿಮಗಾಗಿ ಕಾಯ್ತೇನೆ. ಸುಮಿತ್ರ, ನನ್ನನ್ನು ಮುಚ್ಚಿಡದ ಬಿಚ್ಚಿ ಹೇಳುತ್ತೇನೆ. ನನ್ನನ್ನು ಉಳಿಸಿಕೊಳ್ಳುವ ಅವಶ್ಯಕತೆಯೂ ಇಲ್ಲ, ನನ್ನನ್ನು ಆರೈಕೆ ಮಾಡುವ ಅಗತ್ಯವೂ ಇಲ್ಲ. ಒಟ್ಟಿನಲ್ಲಿ ಹೇಳಬೇಕೆಂದರೆ ನನ್ನ ಅವಶ್ಯಕತೆಯೇ ನಿನಗೆಲ್ಲ ಸುಮಿತ್ರ. ನಾನೀಗ ಗೆದ್ದಲು ಹಿಡಿದ ಮರ ಸುಮಿತ್ರ, ಗೆದ್ದಲು ಹಿಡಿದ ಮರ. ಸತ್ಯವನ್ನು ಹೇಳುತ್ತೇನೆ ಸುಮಿತ್ರ, ಆ ದೇವರು ನನ್ನ ಪುರುಷತ್ವವನ್ನು ಕಿತ್ತುಕೊಂಡು ಬಿಟ್ಟ ಸುಮಿತ್ರ. ನೀ ಇಲ್ಲವೆಂದರೆ ಅದು ಸುಳ್ಳಾಗುವುದೇ? ಗಂಡಸುತನವನ್ನೇ ಕಳೆದುಕೊಂಡ ನಾನೊಬ್ಬ ಷಂಡ. ನನ್ನನ್ನು ಕಟ್ಟಿಕೊಂಡು ನೀ ಮಾಡುವುದಾದರೆ ಏನು? ನಿಜವಾಗಿದ್ರೆ ನನ್ನ ಬಾಯಿಗೆ ಕಡಲಿ ಪೆಟ್ಟನ್ನು ಹಾಕುತ್ತಿರಲಿಲ್ಲ. ಸುಮಿತ್ರ, ಆ ದೇವರನ್ನ ಬೈಯುವುದರಲ್ಲಿ ಯಾವ ಅರ್ಥವಿಲ್ಲ. ನಿನಗೀಗ ವಿಶ್ರಾಂತಿ ಬೇಕಾಗಿದೆ, ನೀನಿಗೆ ಒಂದೇ ಒಂದು ಸಾರಿ ನನ್ನ ಬಳಿ ಮಾತಾಡಿ ಜಗನ್ನಾಥ್. ನನ್ನ ತಾಯಿ ನಿಮ್ಮ ಪ್ರೀತಿ ಮೇಲೆ ಬೇಡ್ಕೊಡಿ, ಮಾತಾಡಿ ಜಗನ್ನಾಥ್. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಿಂದು ನಾಗನ ಮದುವೆ ಶಟ್ಟಾಯ್ತು, ಬೇಗ ಬೇಗ ಬಾ. ಮಂತ್ರ ಹೇಳಲು ಬಂದಿವಿ ನಾವು, ಬೇಗ ಬೇಗ ಬಾರೆ. ರೇ ಕಂಡ ತ್ರಿಪುರ ಸುಂದರಿ ಬಾರದಿ ಅರಮನೆಗೆ, ಮದುವೆ ಮುಗಿದ ರಾತ್ರಿಯೇ ಮೆರವಣಿಗೆ. ನಡೆ ನಡೆ ಮೆಲ್ಲಗೆ ತುಂಡು ತುಂಡು ಮಲ್ಲಿಗೆ, ಅಂಜದ ಗಂಟಿಗೆ ಜೋಡಿಯಾಗಿ ಮೆಲ್ಲಗೆ. ಡಮ್ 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 ರೇ ಕಂಡ ಬಗ್ಗೆ ನೋಡ್ತಿಲ್ಲ, ನೋಡಿಲ್ಲ ನಮ್ಮ ಅಪ್ಪ ಎಲ್ಲಿ ಒಟ್ಟ ನೋಡಿಲ್ಲ. ಎದಿ ಬಿದ್ದಲ್ಲೇ ನಾಗ ಅವ ನೋಡಿ ಎಲ್ಲಿ ಸಿಕ್ಕಿಲ್ಲ ಏನೋ ಹಂಗ. ಎದಿ ಬಿದ್ದ ಸ್ವಯಂವರದಲ್ಲಿ ಗೆದ್ದ ಸ್ಮಾರ್ಟ್ ನಾಗಿಗೆ ಜಯವಾಗ್ಲಿ. ಹೌದಮ್ಮ, ಗೆದ್ದ ಕೂಗ್ರಿ ಗೆದ್ದಾನ. ಇವತ್ತು ರಾತ್ರಿ ಮೈಯಾಗ ಬಿಡ್ತಾ ನೋಡಿ ಎರಡು ಗೋದ್ದ. ಹೂನು ಯವ್ವ, ನಿನ್ನ ನಂಬಿ ನಿನ್ನ ಗುತ್ತಿಡ್ಸ್ಕೊಂಡು ಬಂದಿವಲ್ಲ ಬಂಡಿಗಟ್ಟ, ನಮ್ ಜನ್ಮಕ್ಕ ನಾಚಿಕಿಲ್ಲ ಯವ್ವ, ನಾಚಿಕಿಲ್ಲ. ಊರ್ ಸೇರ್ಲಿ ಮಗನ ಹಾರಿಗೇರಿ ಸೇರ ನಾಚಿ ಕಟ್ಟಿದ. ಏ ಗುಡ್ಡ ಬಟ್ಟ, ನಮ್ಗಿಬ್ಬರಿಗೆ ಕಟ್ಟಿದ್ದೆ ಈಕಿ ಚಟ್ಟ, ನಮ್ಮಿಬ್ಬರ ನಡುವಿನ ಗೊಟ್ಟ ಹೇಳ್ಬೇಡ ಸ್ಪಾಟ್ ನಾಗಾಗ. ಅದು ಎಲ್ಲಿ ಅಪ್ಪ ಗುಡ್ಡ ಅಂತದ. ಇವ್ರಿಬ್ಬರನ್ನ ಮದುವೆ ಮಾಡಿ ಹಂಗ ಮಾಡಿ ಹೆಂಗ ಮಾಡಿ ಇನ್ನು ಹೆಂಗ ಮಾಡಿ ಬಿಡ ಇವನು ಇದು ಒಂದ್ ಗುಟ್ಟನ ಲೇ.
ಕುಂತಾರು ಇಡ್ತಾರ ನೋಡಿ ನಿಮಗೆ ಶಾಗಣಿ ಇದು ಒಂದು ಗುಟ್ ಅಂತಾರ ಅಲ್ಲೇ ತಿನ್ನೋ ಒಟ್ಟು ಶಾಗಣಿ ಇಡ್ತಾರ ನೋಡಪ್ಪ ಅವ್ರು ನಿಮ್ಗೆ ಕೂನಪ್ಪ ಸ್ಪಾಟ ಹುಡುಗಿ ಅಂಕರ ಕೈಯಾಗ ಸಿಕ್ಳ ಮತ್ತೇನೈತಿ ಕೂರನಾರ ಸಗಣಿ ಸಾವಲ್ದ ಇಕ್ಕಿದ 4 ವರ್ಷಗಟ್ಲೆ ಹೋಟೆಲ್ನ್ಯಾಗ ತಿಕ್ಕಿ ತೊಳದು ಏನ ಸಾಮಾನು ಹೊಯಪ್ಪ ಪಾತ್ರೆ ಏನೆಲ್ಲ ತಿಳ್ಕೊಂಡಿದ್ರಿ ಸಿಕ್ಕೈತಲ್ಲ ಈ ಹುಡುಗಿ ತಿಳ್ಕಲಾರ್ದನೆ ಹೆಂಗ್ ಮಾಡಿದ್ರಿ ತಿಕ್ಕದಂದೆಲ್ಲ ಮತ್ತೇನಾರು ತಿಕ್ತಾನೆ ನೀವು ಅಂತ ಮಾಡಿದ್ರಿ ತಿಕ್ಕಿ ತೊಳೆದಿದ್ಲಿ ಅಪ್ಪ ಗೊಂಡ ಇಷ್ಟೇ ಇದ್ದದ್ದು ನರ ಹರ್ಕೊಂಡು ಒಂದ್ ಮಿತ್ ಹಾಗಾದ್ರೆ ನಮ್ಮ ಮಕ್ಕಳಿದೆ ಹೋಗಿ ಮಗನ ಸಾಕು ಮುಗಸ ನಿನ್ನಂಗ ಮಕ್ಕಳಾಕ ನಾನೇನು ಜಿಬಕ್ ಶೆಟ್ಟಿ ಅಲ್ವ ಯಪ್ಪ ಪಕ್ಕ ಪೈಲ್ವಾನ್ ಅದೀನಿ ಏ ಮೂರ್ತಲಿ ಬಂಡ ತೈಲ ಅರ್ಥ ಇಸ್ಕೊಂಡ್ರಿ ಯಾರನ ಏ ಬಟ್ಟ ಮಂತ್ರ ಹೇಳು ಏ ಮಂತ್ರ ಹೇಳಲಿ ಗುಂಡ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಎಷ್ಟು ಬಲ ನೋಡ್ರಿ ವರ್ಷದಾಗ 2 ಹಾರ ಹಾಕ್ಯಾನ ಅದಕ್ಕೆ ಬಲ ಬೇಕ್ಲೆ ಬಲ ಬೇಕ ಆಗ ಎಲ್ಲರಿಗೆ ಸಿಗಲ್ಲ ಅದ ಕಾಣ್ಕೊಂಡ್ರ ಇರ್ಲಿ ಇಬ್ಬರ ಕವರ್ ಮಾಡ ನಾವಂತ ಹಾರ ಹಾಕಿ ಹೋಗ್ತೀವಿ ಮತ್ ನೀ ಬೆಳಕರ್ದು ಮತ್ತೊಂದು ಊರಿಗೆ ಸಿಗ ಬಿಟ್ಟಿ ಮಗನ ಇಬ್ಬರು ಇಲ್ಲ ಹಂಗೇನ ಹಂಗ ಹೌದಪ್ಪ ನೀನ್ ಏನ್ ಹೆಸರು ಹೇಳು ತಮ್ಮ ನನ್ನ ಹೆಂಡತಿ ಹೆಸರ ಕೇಳಬೇಕನ ಹೇಳಪ್ಪ ಮತ್ತೆ ಗದಗಿನ ಆಚೆ ಕಡೆ ಹೊಂಬಳ ಗದಗಿನ ಈಚೆ ಕಡೆ ಡಾಂಬಳ ನನ್ನ ಹೆಂಡತಿ ಹೆಸರು ಕೇಳ್ದ ಬಾಯಾಗ ಸೇಂಬಳ ಏನು ಮಾಡೋದಪ್ಪ ಹೋಗಿ ಮಕ್ಕಂಡ್ರ ಅವ್ರು ಹೊಂಬಳದಾರ ಈಗ ದಾವಣಗೆರೆ ಇವ್ರಲ್ಲ ಇರ್ಲಿ ಒಂದ್ ಒಗದ್ ಬಿಡ್ರಿ ಮತ್ ನಿಮ್ಗೂ ಬಾಳ ತ್ರಾಸ ಆಗೈತಿ ಯಾಕ ನೀವು ಬಾಳ ಮಾನಸಿಕನ ಆಗ್ಯಾರ ಅನ್ಸದ್ ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಲಿಗ್ಯಾವ ನಾ ಮರತಿಲ್ಲ ನಗರಳ್ಳಿ ಹುಡುಗಿ ಬರ್ತೈತಿ ಹೊಳ್ಳಿ ಹೊಳ್ಳಿ ಹುಡುಗಾಟದ ನಿಲ್ಲ ಚಾಳಿ ಗೆಳತಿ ಆಡಿದಾವು ಚಿಂತಾವಣಿ ಮತ್ತೆ ಯಾಕೆ ನಿಂತ್ಕೊಂಡೆ ಶುರು ಮಾಡೋಣ ಒಂದು ಅವ್ರಿಬ್ರು ಅವತಾರ ನೋಡಿ ಅವ್ರು ಹೋಗ್ತಾರ ಬಿಡ ಮಾನಸಿಕ ಆಗೈತ್ ಪಾಪ ಅವ್ರಿಗೆ ನೀ ಸಿಗ್ಲಿಲ್ಲ ಅನ್ನೋದು ಒಂದು ಚಿಂತೆ ನಾಡಿ ಅವನು ಒಂದ್ ಇದ ಹುರುಪ್ನಾಗ ಹೋಗದ ಶುರು ಮಾಡ್ಯಾ ಬಿಡ ಮತ್ತೆ ಶ್ರವಣಕರೆ ನಡಿ ರಾತ್ರಿ ಆಯ್ತು ಮಲಗ
God, ಈ ಜಗತ್ತಿನಲ್ಲಿ ತಲೆ ಎತ್ತಿ ಬಾಳಬಾರದು ಎಂಬ ಮಾತಿಗೆ ನಾ ಸುಮಿತ್ರಳನ್ನ ಪ್ರೀತಿಸಿದೆ. ಅನಾಥ ದೇವೋಭವ ಅಲ್ಲ ಅಲ್ಲ, ನೀನು ಹೃದಯವಂತರ ಭಕ್ಷಕ. ಪ್ರೀತಿ ಎಂದು ಬೆನ್ನತ್ತಿದ ನನ್ನ ಪ್ರೇಮವನ್ನು ಬೆನ್ನತ್ತಿದ ನನ್ನ ಜೀವನ, ಬಂಗಾರದ ಜಿಂಕೆಯನ್ನು ಬೆನ್ನತ್ತಿದ ಶ್ರೀರಾಮಚಂದ್ರನ ಬಾಳ ಆಯುತ್ತಲ್ಲ. ಶ್ರೀರಾಮಚಂದ್ರನಿಗೆ ಸೀತಾಮಾತೆ ಸಿಕ್ಕಿದಲಾದಳು. ಕೊನೆಗೂ ಅಗ್ನಿ ಪರೀಕ್ಷೆ ಆದ ನಂತರ ನನಗಾಗಿ ಕಾದು ಕುಳಿತ ಸುಮಿತ್ರ ಮತ್ತೆ ಆ ಪರೀಕ್ಷೆಗೆ ಒಳಗಾಗಿರುವಳು. ನಾನೀಗ ಒಂದು ಹೆಣ್ಣನ್ನು ಪ್ರೀತಿಸಿ ಮೋಸ ಮಾಡಿ ಅಂತಿಮ ಯಾತ್ರೆಯತ್ತ ಸಾಗುತ್ತಿದ್ದೇನೆ. ಓ ಅಣ್ಣ ತಮ್ಮ ಗಳಿಗ, ನೀವು ನನ್ನಂತೆ ದುಡುಕಿ ನಿಮ್ಮ ಮನೆತನಕ್ಕೆ ಕಳಂಕ ತರಬೇಡಿ. ಇದೇ ನನ್ನ ಕೊನೆಯ ಆಸೆ, ಇದೇ ನನ್ನ ಕೊನೆಯ ನಿರ್ಧಾರ. ಯಾಕೆ ಈ ರೀತಿ ಮಾಡುತ್ತೀರಿ? ನಿಮ್ಮ ಎದುರಿಗೆ ನಿಂತುಕೊಳ್ಳುವ ಶಕ್ತಿ ನನ್ನಲ್ಲೀಗ ಹೊರತಿಲ್ಲ. ಸುಮಿತ್ರ, ಈಗಾಗಲೇ ನಾನು ವಿಷ ಸೇವಿಸಿ ಬಂದಿದ್ದೇನೆ. ಒಂದೇ ಒಂದು ಸಾರಿ ಅಂದು ನನಗಾಗಿ ಹೇಳಿದ ಕವನ ಒಂದೇ ಒಂದು ಸಾರಿ ಹೇಳಿ ಜಗನ್ನಾಥ, ಒಂದೇ ಒಂದು ಸಾರಿ ಹೇಳಿ ಜಗನ್ನಾಥ. ನೀ ತೊಟ್ಟ ರವಿಕೆ ಹಸಿರು, ನೀ ಉಟ್ಟ ಸೀರೆ ಅದೇ ನನಗೆ ತಪ್ಪಿಸಿಕೊಟ್ಟಿದ್ದಾಳೆ. ಹುಡುಕಿ ಕೊಡುವಿರ ಮನದಲ್ಲಿ ಕೋಗಿಲು ನನ್ನವಳು, ನೀರಿಗೆ ಸ್ನೇಹಿತಲಿ ನನ್ನವಳು. ನನಗೆ ತಪ್ಪಿಸಿಕೊಂಡಿದ್ದಾಳೆ. ಹುಡುಕಿ ಕೊಡುವಿರ ತೆಗೆದುಕೊಳ್ಳಿ ಮಾಂಗಲ್ಯವಿದ. ಸುಮಿತ್ರ, ನನ್ನ ಕಾಳಿಗೆ ಮಾಂಗಲ್ಯ ಧಾರಣೆ ಮಾಡಿ ಹಾಗೆ ಚಿಂತೆ ಮಾಡಿದ್ರು. ಸುಮಿತ್ರ, ಈ ಮಾಂಗಲ್ಯ ಧಾರಣದಿಂದ ನನಗೆ ಸಾವು ತಂದ ಸೌಭಾಗ್ಯವಾಗಲಿ, ಸಾವು ತಂದ ಸೌಭಾಗ್ಯವಾಗಲಿ, ಸಾವು ತಂದ ಸೌಭಾಗ್ಯವಾಗಲಿ. ತೆಗೆದುಕೊಳ್ಳಿ ಜಗನ್ನಾಥ, ತೆಗೆದುಕೊಳ್ಳಿ ಮಾಂಗಲ್ಯ. ಸುಮಿತ್ರ,
ಗಣನಾಯಕನ ಕಟ್ಟಿ ಪ್ರಾಣ ಜಾನಕಿ ಎಂಬ ಹದಿಬರಿಯ ಧರ್ಮದ ಉಕ್ಕಿನ ಕೋಟೆಯು ನನ್ನ ಒಂದೇ ಒಂದು ಗುಡಿನ ಹೊಡೆತಕ್ಕೆ ಛಿದ್ರ ಛಿದ್ರವಾಯಿತು. ನನ್ನ ಕಡೆಗಣ್ಣಿನ ಕಡೆ ನೋಟಕ್ಕೆ ಮನಸ್ಸೋಲದೆ ಜಗನ್ನಾಥನ ಪ್ರೀತಿಯ ಮೋಹದಲ್ಲಿ ಬಿದ್ದ ಸುಮಿತ್ರ ಮುದ್ದನೆಯಾಗಬೇಕೆಂದು ಆಸೆ ಕಂಡ ಕನಸು ಇಲ್ಲಿಗೆ ಮುಕ್ತಾಯವಾಯಿತು. ಇಲ್ಲಿಗೆ ನನ್ನ ಹಠ ತೀರಿತು. ನನಗೆ ಎದುರಾಳಿಯಾದ ಜಗನ್ನಾಥನ ಎದೆಗುಂಡಿಗೆ ರಕ್ತವನ್ನು ಕುಡಿಯದೆ ಬಿಡಲಾರ ಈ ಪ್ರತಾಪ್ ಈಗಲಾದರೂ ಅರ್ಥವಾಯ್ತೆ ಈ ಪ್ರತಾಪ್ ಯಾರು ಎಂತವನು ಎಂದು. ನಾನಿಟ್ಟ ಹೆಜ್ಜೆಗೆ ಪ್ರತಿ ಹೆಜ್ಜೆ ಇಟ್ಟ ಎದುರಾಳಿಯ ಬಿಸಿ ಗುಂಡಿಗೆ ಎದೆ ರಕ್ತ ಕುಡಿಯುವುದೇ ನನ್ನ ಛಲ. ಛಲ ಛಲವೆಂದು ಹೊಡೆದಾಡಿಸಲು ನೀನೇನು ಛಲದಂತ ಓ ದಾರಿ ತಪ್ಪಿದ ಕುರಿ ದಾರಿ ತಪ್ಪಿ ಬಂದಂತೆ ಕಾಣುತ್ತದೆ ಮರಿ. ಗುರಿಯಲ್ಲವೋ ವಿಶ್ವಾಸಘಾತುಕ ನಾರಿ ಸ್ವರ್ಗಕ್ಕೆ ದಾರಿ ಬದುಕಲು ದಾರಿ ಹುಡುಕುತ್ತಿರುವ ನಿನ್ನಂಥ ನರಾಧಮರನ್ನ ಬಲಿ ತೆಗೆದುಕೊಂಡಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಹೆಣ್ಣಾದ ನಿನಗೆ ಇಷ್ಟೊಂದು ಕೊಬ್ಬಿರಬೇಕಾದರೆ ಅಯ್ಯೋ ಹುಚ್ಚು ಮಂಕೆ, ಹೆಣ್ಣು ತೋಳನ ಕೈಯ ಬಾಯಲ್ಲಿ ಸಿಕ್ಕ ಕುರಿಯಂತಾಗಿದೆ ನಿನ್ನ ಸ್ಥಿತಿ. ನಿಮ್ಮಂತವರನ್ನು ಕೊಲ್ಲಿಸುವ ಕಲೆ ನನ್ನಲ್ಲಿ ರಕ್ತಗತವಾಗಿಯೇ ಬಂದಿದೆ. ಹೆಣ್ಣು ತೋಳವನ್ನು ಹೇಗೆ ಅಸ್ತ್ರದಲ್ಲಿಟ್ಟುಕೊಳ್ಳುವ ಶಕ್ತಿ ನನ್ನಲ್ಲಿದೆ. ಸುಮ್ಮನೆ ಎಲ್ಲಿಯಾದರೂ ಹೋಗಿ ಬದುಕಿಕೊಂಡು ದಾರಿಯನ್ನು ಹುಡುಕೋ. ಬದುಕುವ ದಾರಿ ಈಗ ನಾನು ಬದುಕಿ ಉಳಿದು ಮಾಡುವುದಾದರೂ ಏನಿದೆಯೋ. ನಿನ್ನಂಥ ನರಾಧಮರನ್ನ ಬಲಿ ತೆಗೆದುಕೊಂಡಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಈಗ ನಮ್ಮಿಬ್ಬರ ನಡೆಯಬೇಕಾಗಿದೆ ಕ್ರಾಂತಿ. ಕ್ರಾಂತಿಕ ಹಳೆ ಊದಲು ನೀನೇನು ಕಿತ್ತೂರು ರಾಣಿ ಚೆನ್ನಮ್ಮ ಅಲ್ಲ. ಕಿತ್ತೂರು ಚೆನ್ನಮ್ಮನಲ್ಲದಿದ್ದರು ದೈತ್ಯ ಕುಲವನ್ನ ಸಂಹಾರ ಮಾಡಿದ್ದೆ ಹೆಣ್ಣು. ಅದರಂತೆ ಸಿಂಹ ಗುಂಡಿಗೆ ಇರುವ ನಾನು ನಿನ್ನ ಸಂಹಾರಕ್ಕಾಗಿಯೇ ಬಂದಿದ್ದೇನೆ. ಮಿಸ್ಟರ್ ಪಿತಾರ್, ಅಂದು ನಮ್ಮ ಪಾಲಿಗೆ ಎಷ್ಟೋ ರಾತ್ರಿಗಳು ಇಂದ್ರನ ಅಮರಾವತಿಯಂತಿದ್ದವು. ಆದರೆ ಅವೇ ಇಂದು ನಮ್ಮ ಪಾಲಿಗೆ ಕರಾಳ ರಾತ್ರಿ. ಎಲ್ಲವೋ ಕತ್ತೆ ಪ್ರೀತಿ ಪ್ರೇಮದ ಆಧಾರದಲ್ಲಿ ಹುಳಿ ಹೇಳಿದ ನನಗೆ ತಕ್ಕ ಪ್ರಾಯಶ್ಚಿತ್ತವೇ ಆಯಿತು. ಫಲ ಕೊಡುವ ಮಾವಿನ ಮರ ಕಡಿದು ಎಕ್ಕೆ ಗಿಡ ಬೆಳೆಸಿದ ನನಗೆ ಈಗ ಅರ್ಥವಾಯಿತು ಇಲ್ಲೇ ಸ್ವರ್ಗ ಇಲ್ಲೇ ನರಕ ಎಂದು. ಮುನಿಯ ಮಾರಿಯಾದ ಜಾನಕಿಯಿಂದ ತಕ್ಕ ಪ್ರಾಯಶ್ಚಿತ್ತವನ್ನು ಬೇಳೆ ಧರ್ಮದ ಮೂಲವೆಂದು ಬಸವಣ್ಣನವರ ಹಿತನುಡಿಯನ್ನು ಮರೆತು ವಯಸ್ಸಿನ ಮಬ್ಬಿನಲ್ಲಿ ಕಾಮದ ಕಣ್ಣಿನಿಂದ ಹೊಡೆದ ಕನ್ನಡಿಗೆ ಛಿದ್ರ ಛಿದ್ರ ಮಾಡಿದೆ. ಸ್ತ್ರೀ ಪೂಜ್ಯರು, ಸ್ತ್ರೀ ತಾನಕ್ಕೆ ಅರ್ಹಳು. ಆ ಸ್ಥಾನದ ಮಹತ್ವವನ್ನು ಅರಿತಾ ನಿಮಗೆಲ್ಲ ಒಳ್ಳೆಯದಾಗು.
ಅಕ್ಕ ತಂಗಿಯರಲ್ಲಿ ಬೇಡಿಕೊಳ್ಳುವುದು ಇಷ್ಟೇ. ಸುಮಿತ್ರಳಂತೆ ಎಲ್ಲರೂ ಸತ್ಯತ್ವದಲ್ಲಿ ಸಾಗಿರಿ. ಹೆಣ್ಣತನವನ್ನ ಉಳಿಸಿಕೊಳ್ಳಿ. ಅಣ್ಣ ತಮ್ಮಂದಿರು ಯಾರು ನನ್ನಂತೆ ಹೆಣ್ಣಿನ ವ್ಯಾಮೋಹದಲ್ಲಿ ಸಿಲುಕಿ ಮೋಹರಾಗಬೇಡಿ. ಇದೇ ನನ್ನ ಕೊನೆಯ ಆಶಯ. ಜಾನಕಿ, ಏನು ನೀನು ಮಾಡಿರುವುದು ಪ್ರತಾಪನ ಕೊಲೆ? ಇಲ್ಲ, ನೀವ ಬನ್ನಿ ನೋಡಿ, ದಯವಿಟ್ಟು ಆ ವಿಷಯವನ್ನು ಮಾತ್ರ ಕೇಳಬೇಡಿ. ನಿಮ್ಮ ಬಳಿ ನಾನಾಗಿ ಬರಬೇಕೆಂದಿದ್ದೆ, ಆದರೆ ನೀವಾಗೆ ಬಂದಿದ್ದೀರಾ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಉಚ್ಚರಿಸಬೇಡ. ಇನ್ನೊಂದು ಸರು ಸ್ವಾಮಿ ಎಂದು ಉಚ್ಚರಿಸಿದರೆ ಬಾಯ ಹೋಗಿ ಹಲ್ಲನ್ನು ಉದಿಸಿ ಬಿಡುತ್ತೇನೆ. ಹುಷಾರ್. ನಾನು ಕ್ಷಮಿಸದಂತ ತಪ್ಪು ಮಾಡಿದ್ದೇನೆ ನಿಜ. ಕ್ಷಮಿಸಲು ಮನಸ್ಸಿರದಿದ್ದರೂ ಇಲ್ಲಿಗೇಕೆ ಬರಬೇಕಿತ್ತು? ಮುತ್ತೈದೆಯಾದ ನಿನ್ನನ್ನು ನೋಡಬೇಕೆನಿಸಿತು, ಗರತಿಯಾದ ನಿನ್ನನ್ನು ಆಶೀರ್ವದಿಸಬೇಕೆಂದು ನೋಡಿ, ಚುಚ್ಚಿ ಚುಚ್ಚಿ ಮಾತನಾಡಬೇಡಿ. ನಿಮ್ಮನ್ನು ನೋಡಿದ್ರೆ ನನಗೇಕೋ ಭಯವಾಗುತ್ತೆ. ಜಾನಕಿ, ಹೆಣ್ಣು ತನದ ಹೆಣ್ಣಿಗೆ ಭಯವಿರುತ್ತೆ, ಪದುರೀತಿಗೆ ಭಯವಿರುತ್ತೆ. ಅಂದೆ ಅಂಜದ ನಡೆದ ನೀನು ಹಿಂದೆ ಅಂಜಿ ನಡೆದರೆ ಸೋಗಲಾಡಿ ಗರಿಕೆ ಅಂತಾರೆ ಹೊರತು ಶೀಲವಂತಿ ಅಂದಲ್ಲ. ಕ್ಷಮಿಸಲು ಮನಸ್ಸಿರದಿದ್ದರೆ ಮತ್ತೇಕೆ ಇಲ್ಲಿಗೆ ಬಂದ್ರಿ? ನಿನ್ನ ಮುಖ ನೋಡಲಿಕ್ಕೆಲ್ಲ ಪವಿತ್ರವಾದ ವಸ್ತುವನ್ನು ತೆಗೆದುಕೊಂಡು ಹೋಗಲು ಬಂದಿದ್ದೇನೆ. ಪವಿತ್ರವಾದ ವಸ್ತು ಯಾವುದದು? ಅದು ನನ್ನ ತಾಯಿಯ ಭಾವಚಿತ್ರ ಕೂಡ ನಿನ್ನ ಮನೆಯಲ್ಲಿರುವುದು ಸೂಕ್ತವಲ್ಲ. ಮುಗಿಯಿತು ನಿನ್ನ ಋಣ, ಇದೇ ನಿನ್ನ ಅಂತಿಮ ತೀರ್ಪು. ಈ ಜಾಗದಲ್ಲಿ ನೀನಿಲ್ಲದೆ ಬೇರೆ ಯಾರಿದ್ದರೂ ಇದೇ ಕೆಲಸ ಮಾಡುತ್ತಿದ್ದರು. ಸತಿಪತಿಗಳು ಒಂದಾದ ಮನೆಯೇ ಸ್ವರ್ಗ, ಈ ಮನೆಯೇ ನಂದಗೋಪುರ. ಇನ್ನು ನೀನು ಸೆರೆಮನೆಯ ವಾಸ. ಮಂಗಲ